ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಬನ್ನಿ. ನಾಟಿ ಸ್ಟೈಲಾಗಿ ತುಂಬಾ ರುಚಿಕರವಾದ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಇವತ್ತು ಬನ್ನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ನಾನಿಲ್ಲಿ ಸಣ್ಣೀರುಳ್ಳಿ ತೊಗೊಂಡಿದ್ದೀನಿ, ಸಣ್ಣೀರುಳ್ಳಿ ಮತ್ತು ನೀವು ದಪ್ಪದ ಬೇಕಾದ್ರೆ ನಾರ್ಮಲ್ ಈರುಳ್ಳಿ ತೊಗೊಂಡು ಹಾಕೋಬೋದು. ಮತ್ತು 5 ಟೊಮೊಟೊ ತೊಗೊಂಡಿದ್ದೀನಿ. ಇದು ಚಿಕ್ಕ ಚಿಕ್ಕದಾಗಿರೋದ್ರಿಂದ ನಾಟಿ ಟೊಮೊಟೊ ಒಂದು 5 ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಇದು ನುಗ್ಗೆಕಾಯಿ, ಇದು ಎಳೆ ನುಗ್ಗೆಕಾಯಿ ಅಂದರೆ ನಾಟಿ ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಜಾಸ್ತಿ ಬರೆಯೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ 1 ಕಪ್ ಬೇಳೆ ಮತ್ತು 1 ಕಪ್ ಹುಣಸೆ ಹಣ್ಣು, ಅಂದರೆ ಒಂದು ಇಷ್ಟಪ್ಪ ತೊಗೊಳ್ಳೋಣ, ಒಂದು 70 ಕಾತರಷ್ಟು ಹುಣಸೆ ಹಣ್ಣು ಹಾಕೋಣ ಸಾಕು. ಕುಕ್ಕರ್ ಮೇಲೆ ಒಂದು ಬಿಸಿನೀರು ಮಡ್ಗೋಣ. ಬಿಸಿನೀರು ಕಾಯಿಲಿ, ಅದು ಬಿಸಿ ನೀರು ಕಾದ ತಕ್ಷಣ ಆವಾಗ ಬೇಳೆ ಹಾಕೋಣ. ನೋಡಿ, ಬೇಳೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. 1 ಕಪ್ಪು ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಇವಾಗ ಟೊಮೊಟೊ ಈರುಳ್ಳಿ ಹಾಕೊಳ್ಳೋಣ. ನೋಡಿ, ಟೊಮೊಟೊ ಹಾಕ್ತಾಯಿದ್ದೀನಿ, ಈರುಳ್ಳಿನೂ ಹಾಕ್ತಾಯಿದ್ದೀನಿ. ನುಗ್ಗೆಕಾಯಿನ ಸಾಂಬಾರ್ ಜೊತೆ ಹಾಕೋದು ಬೇಡ, ಮುಚ್ಚಳ ಮುಚ್ಚಿಬಿಟ್ಟು 2 ವಿಷಿಲ್ ಮಾಡೋಣ ಸಾಕು. 2 ವಿಷಿಲ್ಗೆಲ್ಲ ಬೆಂದೋಗುತ್ತೆ ಬೇಳೆ, ನಾವು ಬಿಸಿ ನೀರಿಗೆ ಹಾಕಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ. 2 ವಿಷಿಲ್ ಮಾಡಿ ತಣ್ಣಗಾದ್ಮೇಲೆ ನೋಡೋಣ ಬನ್ನಿ. ಇವಾಗ ನಿಮಗೆ ತೋರಿಸ್ತೀನಿ ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಟೊಮೊಟೊ ಈರುಳ್ಳಿ ಮತ್ತು ಬೇಳೆ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಹಣ್ಣಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ನಾವು ಮ್ಯಾಶ್ ಮಾಡ್ಕೊಳ್ಳೋಣ. ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಹಾಕೋಣ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಮ್ಯಾಶ್ ಮಾಡ್ಕೊಳ್ಳೋಣ. ಇವಾಗಲೇ ಹಣ್ಣಾಗಿ ಬೆಂದಿದೆ, ಆದರೂ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. 1/2 ಟೇಬಲ್ ಸ್ಪೂನಷ್ಟು ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಬಿಸಿ ಮುದ್ದೆಗೆ, ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ ಸಾಂಬಾರು. ನುಗ್ಗೆಕಾಯಿ ಆರೋಗ್ಯಕ್ಕೂ ಒಳ್ಳೆಯದು. ಇವತ್ತು ಸ್ಪೆಷಲ್ಲಾಗಿ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಬನ್ನಿ. ಇವಾಗ ಒಗ್ಗರಣೆ ಹಾಕೋಣ. ಒಗ್ಗರಣೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಇಲ್ಲಿ ನಾನು ಸ್ವಲ್ಪ ಕಸ್ತೂರಿ ಮೆಂತ್ಯ ತೊಗೊಂಡಿದ್ದೀನಿ ಫ್ಲೇವರ್ಗೋಸ್ಕರ ಅಷ್ಟೇ, 1 ಮೆಣಸಿನ್ಕಾಯಿ, ಇದು ಸಾಂಬಾರು ಪುಡಿ, ಇದು ದೇಸಿ ಮಸಾಲ ಮನೆಯಲ್ಲೇ ಮಾಡಿರೋವಂಥದ್ದು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಎಣ್ಣೆ ಹಾಕೋಣ ಬನ್ನಿ. 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೋಣ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕೋಣ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ ನಾವಿಲ್ಲಿ. ಇವಾಗ ಬೆಳ್ಳುಳ್ಳಿ, 1 ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು 1/4 ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೇಥಿ ಸಾಕು ಅಷ್ಟೇ, ಚೆನ್ನಾಗಿರುತ್ತೆ. ಫ್ಲೇವರ್ಗೋಸ್ಕರ ಹಾಕಿದ್ದೀನಿ ನಾನು ಅಷ್ಟೇ, ನೀವು ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು, ಹಾಕಲೇಬೇಕಂತೇನಿಲ್ಲ ಬನ್ನಿ. ಇವಾಗ ಒಗ್ಗರಣೆ ಹಾಕೋಣ ನಾವು ಬೇಳೆ ಬೆಂದಿರೋದನ್ನ. ನೋಡಿ, ಕುಕ್ಕರ್ಗೆ ಬಗ್ಗಿಸ್ತಾ ಇದ್ದೀನಿ ನಾನಿಲ್ಲಿ. ನುಗ್ಗೆಕಾಯಿ ಬೇಳೆ ಜೊತೆ ಹಾಕೋದ್ರಿಂದ ಜಾಸ್ತಿ ಹಣ್ಣು ಬೆಂದ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಯಾಕಂದರೆ ನಾಟಿ ನುಗ್ಗೆಕಾಯಿ ಇದು, ಅದಕ್ಕೆ ನಾನು ಹಾಕಿಲ್ಲ. ಬೇಳೆ ಬೇಯುವಾಗ ಹಾಕೋಣ ನಾವು. ನೋಡಿ, ಸಾಂಬಾರು ಆಗಿದೆ. ಇವಾಗ ಹುಣಸೆಹಣ್ಣು ಹುಳಿ ಹಾಕಿದ್ದೀನಿ ನಾನಿಲ್ಲಿ, 1 ಕಪ್ ಆಗೋಷ್ಟು ಹುಣಸೆಹಣ್ಣು ಹುಳಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ತಿರುಗ್ಸೋಣ, ಒಂದು 10 ನಿಮಿಷ ಬೇಯಲಿ ಇದು. ನೋಡಿ, ಸಾಂಬಾರು ಪುಡಿ ಮತ್ತು ದೇಸಿ ಮಸಾಲ ಪೌಡ್ರು, ಅದು 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, 1 ಟೇಬಲ್ ಸ್ಪೂನಷ್ಟು ದೇಸಿ ಮಸಾಲ ಪೌಡ್ರು, ಖಾರಕ್ಕೋಸ್ಕರ ಅಷ್ಟೇ. ನೀವು ಬೇಕಾದರೆ ಬರೀ ಸಾಂಬಾರು ಪುಡಿನೂ ಹಾಕೋಬೋದು, ಚೆನ್ನಾಗಿರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋಣ, ಚೆನ್ನಾಗಿ ತಿರುಗ್ಸೋಣ. ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಮುದ್ದೆಗೆ, ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ಅನ್ನ, ನುಗ್ಗೆ ಸಾಂಬಾರು ಚೆನ್ನಾಗಿರುತ್ತೆ. ಬೇಯಲಿ ಇವಾಗ ಇದನ್ನು. ಬೇಯುವಾಗ ಪಕ್ಕದಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಕ್ಕಿ ಅದಕ್ಕೆ ಬಿಸಿನೀರು ಕಾದ್ಮೇಲೆ ನುಗ್ಗೆಕಾಯಿ ಹಾಕೋಣ. ಯಾಕಂದರೆ ಬೇಗ ಬೆಂದ್ಬಿಡುತ್ತೆ, ಈಗಾಗಲೇ ಸಾಂಬಾರು ಬೆಂದಿದೆ ಅಲ್ವಾ, ಅದಕ್ಕೋಸ್ಕರನೇ ನಾನು ಬಿಸಿನೀರಲ್ಲಿ ನುಗ್ಗೆಕಾಯಿನೇ ಜಾಸ್ತಿ ಬೇಯಿಸಿಲ್ಲ ನಾನಿಲ್ಲಿ. ಬರೀ ಜಸ್ಟ್ ನೀರು ಬೇಯುವಾಗ ನುಗ್ಗೆಕಾಯಿ ಹಾಕ್ಬಿಟ್ಟು ತೆಗ್ದಿದ್ದೀನಿ ಅಷ್ಟೇ. ಆ ನೀರನ್ನ, ನುಗ್ಗೆಕಾಯಿ ಬೇಯಿಸಿರೋಂಥ ನೀರನ್ನವೇ ಸಾಂಬಾರ್ಗೆ ಹಾಕೋಣ, ಅಂದರೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ನಾನು ಬೇಯಿಸಿ ಹಾಕ್ತಾ ಇರೋದು ಅಷ್ಟೇ. ನೀವು ಬೇಕಾದರೆ ಹಾಗೇನೂ ಹಾಕೋಬೋದು. ಬೇಯಿಸಿ ಹಾಕಿದ್ದಾರೆ ಅಂತ ಮತ್ತು ನೀವು ಬೇಯಿಸಿ ಹಾಕೋವಂಥದ್ದೇನಿಲ್ಲ, ನೀವು ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು, ಸಾರು ಬೇಯುವಾಗೇ ಹಾಕೋಬೋದು.
ನೋಡಿ ಬೇಯ್ತಾ ಇದೆ, ಒಂದು 10 ನಿಮಿಷ ಬೇಯಲಿ ಸಾಕು. ಯಾಕಂದರೆ ನುಗ್ಗೆಕಾಯಿನ ಬಿಸಿನೀರಲ್ಲಿ ಹಾಕ್ಬಿಟ್ಟು ತೆಗ್ದಿರೋದು ನಾನು, ಎಳೆ ನುಗ್ಗೆಕಾಯಿ ಅದಕ್ಕೋಸ್ಕರ. ಇವಾಗ ಒಂದು 1/2 ಇಂಚಷ್ಟು ಬೆಲ್ಲ ಹಾಕಿದ್ದೀನಿ ನಾನಿಲ್ಲಿ. ಒಂದು 1/2 ಇಂಚು ಅಂದರೆ ಒಂದು 2 ಪೀಸ್, ಚಿಕ್ಕ ಚಿಕ್ಕದಾಗಿ 2 ಪೀಸ್ ಹಾಕೋಣ ಸಾಕಷ್ಟೇ. ನೋಡಿ ಸಾಂಬಾರು ಬೇಯ್ತಾ ಇದೆ, ಇವಾಗ ಬೆಂದಾಗಿದೆ. ಸ್ಟೌವ್ ಮೇಲೆ ಆಫ್ ಮಾಡಿಬಿಟ್ಟು ಒಂದು ಬಟ್ಟಲ್ಗೆ ಹಾಕೋಣ, ನಾವು ಒಂದು ಬೌಲ್ಗೆ ಹಾಕೋಣ. ನೋಡಿ ಹಾಕ್ತಾಯಿದ್ದೀನಿ ನಾನಿಲ್ಲಿ ನುಗ್ಗೆಕಾಯಿ ಸಾಂಬಾರು. ತುಂಬಾ ಟೇಸ್ಟಿಯಾಗಿದೆ, ರುಚಿಕರವಾದ ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ. ಖಂಡಿತವಾಗ್ಲೂ ನಿಮ್ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಥ್ಯಾಂಕ್ ಯು.